ಸಾರಿ, ಇನ್ನೊಂದು ಬಿಟ್ಟಿದ್ದೆ. ಅದು ಯಾವುದು ಅಂತಂದರೆ ರೈಲ್ವೆ ಹಿಸ್ಟ್ರಿ ಗ್ಯಾಲರಿ, ಅದೊಂದು ಬಿಟ್ಟಿದ್ದೆ, ತೋರಿಸ್ತೀನಿ ಒಂದು ನಿಮಿಷ. ಇದೆ ನೋಡಿ, ರೈಲ್ವೆ ಹಿಸ್ಟ್ರಿ ಗ್ಯಾಲರಿ ಅಂತ. ರೈಲ್ವೆ ಮಾಡಬೇಕಾದ್ರೆ ಇದು ಮಾಡಿದ್ದು, ಹೇಗೆ ಮಾಡಿದ್ದು ಇನ್ನೆಲ್ಲ ಮಾಡಿದ್ದು ಇದೆ, ತುಂಬ ಇದೆ. ರೈಲ್ವೆ ಹಳಿ ಮಾಡಬೇಕಾದ್ರೆ ಏನೇನು ಫೋಟೋಸ್ ಎಲ್ಲ ತೆಗೆದಿದ್ದು ನೋಡಿ. ಗೂಡ್ಸು ಎಲ್ಲ ಹಳೆಯ ಟ್ರೈನು ಮತ್ತು ಆನೆ ಇದು ಮಾಡ್ಕೊಂಡು ಮಾಡಿದ್ದು ತುಂಬ ಇದೆ. ಟಾಪ್ಸ್ ಆಫ್ ಟ್ರೈನಿಂದ ಸಿಂಬಲ್ಲು, ಯಾವ ಟ್ರೈನಿಗೆ ಯಾವ್ಯಾವ ಸಿಂಬಲ್ಲು ಅಂತ ಕೊಟ್ಟಿದ್ದಾರೆ. 1964ರಲ್ಲಿ ಆವಾಗ ಆ ಥರ ಇಂಜಿನ್ ಇತ್ತು. ಈ ಕಡೆ ಇದಿಷ್ಟಿದೆ, ಈ ಕಡೆ ಫುಲ್ಲ ರೈಲ್ವೆ ಬಗ್ಗೆನೇ ಕೊಟ್ಟಿದ್ದಾರೆ. ಇದನ್ನೆಲ್ಲ ಒಂದು ನಿಮಿಷ ತೋರಿಸ್ತೀನಿ, ಇದನ್ನೆಲ್ಲ ತೋರಿಸ್ತೀನಿ. 1965ರಲ್ಲಿ ಪ್ಯಾಸೆಂಜರ್ ಟ್ರೈನ್, ಮೈಸೂರು ಇದು ಸಿಂಬಲ್ಲು ಎಲ್ಲ ಅದ್ರದ್ದು ಸಿಂಬಲ್ಲು. ಚೆನ್ನೈ ಸೆಂಟ್ರಲ್ಲು ಮೊದಲಿಂದ ಹೇಗಿತ್ತು ಹೇಗಾಯಿತು ಅಂತ ಇದು ಮಾಡಿದ್ದಾರೆ, ಮೆನ್ಷನ್ ಮಾಡಿದ್ದು. ಅರ್ಧ ಆವಾಗಲ್ಲಿ ಮ್ಯೂಸಿಯಮಲ್ಲಿ ಏನು ನೋಡಿದ್ವೋ ಇಲ್ಲೊಂದು ಸ್ವಲ್ಪ ಇದೆ. ಸಾವಿರದ 1969ರಲ್ಲಿ ಮ್ಯೂಸಿಯಮಿಂದು ಇದು. ಟವರ್ ಪ್ಲಾಂಟೇಶನ್ ಇಂದು. ಇದು ನೋಡಿ, ಇದೆಲ್ಲ ಹಳೆಯದು. ಇದು ಕತ್ತಿ, ಆಮೇಲೆ ಇದೇನೋ ಒಂದು ಕೊಟ್ಟಿದ್ದಾರೆ, ಇದನ್ನೇನೋ ಒಂದು ಕೊಟ್ಟಿದ್ದಾರೆ, ಗಡಿಯಾರನೋ ಅಥವಾ ಏನೋ ಅಂತ ಗೊತ್ತಿಲ್ಲ. ಇದು ಬೆಲ್ಲು. ಇದು ಏನು ಟೋಕನ್ ಎಕ್ಸ್ಚೇಂಜ್. ಇದು ಟೋಕನ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಆವಾಗ ಟೋಕನ್ ಎಕ್ಸ್ಚೇಂಜ್ ಏನು ಮಾಡ್ಕೊಳ್ತಿದ್ರು ಅದು ಇದು. ಆಮೇಲೆ ಟಿಕೆಟ್ಸು, ಎಲ್ಲ ಕಲೆಕ್ಷನ್ ಟಿಕೆಟ್ಸ್ ಇದ್ದಿದೆ. ಫಸ್ಟ್ ಯಾವಾಗ ಆರಂಭ ಆಯಿತೋ ಅದರದ್ದೆಲ್ಲ ಟಿಕೆಟು ಇಲ್ಲಿದೆ. ಟಿಕೆಟ್ ಎಲ್ಲ ಹಳೆಯ ಟಿಕೆಟ್ಗಳು. ಇದು ನೋಡಿ, ಇದು ಗೂಡ್ಸ್ ಗಾಡಿದು. ಇದು ತಕ್ಕಡಿ. ಇದು ಲ್ಯಾಂಪ್ ಅಂತ ಅಂದ್ಕೊಳ್ತೀನಿ. ಇವಾಗೇನು ನಮಗೆ ಗ್ರೀನ್ ಸಿಗ್ನಲ್ಲು, ಎಲ್ಲೋ ಸಿಗ್ನಲ್ಲು ಮತ್ತು ರೆಡ್ ಸಿಗ್ನಲ್ ಏನು ತೋರಿಸುತ್ತೋ ಅದು. ಇದೇನೋ ಗೊತ್ತಿಲ್ಲ. ಇದೆಲ್ಲ ಹಳೆಯ ಕಲೆಕ್ಷನ್. ಕ್ಲಾಸಿಕ್ ಡೆಕ್ಕರ್ ಕೋಚ್ ಇಂಜಿನ್ನು ಯಾವ ಥರ ಇತ್ತು ಅಂತ ಮಾಡಲ್, ಎಲ್ಲ ಮಾಡಲ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಮಾಡಲ್ ಹಾಕಿದ್ದಾರೆ ನೋಡಿ. ಆವಾಗ ಕುದುರೆ ಕರ್ಕೊಂಡು ಗೂಡ್ಸ್ ಎಲ್ಲ ತಗೊಂಡು ಹೋಗ್ತಿತ್ತು. ಇದು ಅಲ್ಲಿದೆ ನೋಡಿ, ಬಾಂಬೆ ಮಡ್ರಾಸ್ ಅಂತ ಬಂದಿದೆ. ಇದಿಷ್ಟು ಈ ಕಡೆ ಫುಲ್ ಇದಿಷ್ಟು ನೋಡಾಯಿತು. ಇನ್ನು ಆ ಕಡೆ ನೋಡಿ ತೋರಿಸ್ತೀನಿ. ಇದು ಟ್ರೈನ್ ಹೇಗೆ ಹೋಗುತ್ತೆ ಹೇಗೆ ಬರುತ್ತೆ ಅಂತಂದು ಹಾಕಿದ್ದು. ಓಲ್ಡ್ ಮ್ಯಾಪ್ ಇದು.
ಓಲ್ಡ್ ಮ್ಯಾಪು. ಮತ್ತು ಯಾವ ಟೈಮಲ್ಲಿ ಯಾರ್ಯಾರು ಬಂದು ವಿಸಿಟ್ ಮಾಡಿದ್ದು ಅಂತ ಇದು ಮಾಡ್ಕೊಂಡಿದ್ದು, ಕನ್ಸ್ಟ್ರಕ್ಷನ್ ಮಾಡಿದ್ದಿದ್ದು, ಒಳಗಡೆ ಹೇಗೆ ಇದು ಮಾಡಿದ್ದು ಅಂತ. ಇವಾಗ ಆ್ಯಕ್ಚುಲಿ ಚೆನ್ನೈ ಸೆಂಟ್ರಲ್ ಒಳಗಡೆ ಹೇಗಿದೆ ಆವಾಗ ಇದು ಮಾಡಿದ್ದು ಎಲ್ಲ ಚೆನ್ನೈ ಸೆಂಟ್ರಲ್ಲಿಂದು. ಎಲ್ಲ ಚೆನ್ನೈ ಸೆಂಟ್ರಲ್ಲಿದ್ದು ವರ್ಕಿಂಗ್ ಮಾಡಬೇಕಾದ್ರಿತ್ತು. ಇದೆಲ್ಲ ವರ್ಕಿಂಗ್ ಕಂಡೀಷನಲ್ಲಿದ್ದು ಯಾವ ಥರ ಇದೆ ಅಂತ 1957ರಲ್ಲಿ ಥರ್ಡ್ ಕ್ಲಾಸ್ ಇದು ಮಾಡಿ ಯಾವ ಥರ ಇದೆ ಅಂತ ಡಿಸೈನ್ ತೋರಿಸಿದ್ದು. ಹಾಸ್ಟೆಲ್ಲು 1957ರಲ್ಲಿ ತೋರಿಸಿದ್ದು. ಏರ್ ಕಂಡೀಷನ್ ಫಸ್ಟ್ ಕ್ಲಾಸು ಕೋಚ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತೋರಿಸಿದ್ದು. ಇದು 1967ರಲ್ಲಿ ಲಗ್ಗೇಜ್ ರ್ಯಾಕನ್ನು ತೋರಿಸಿದ್ದು. ಇದು ಟಿಫನ್ ಮಾಡೋದು. ಇದು ಮಡ್ರಾಸ್ ಎಗ್ಮೋಟರ್ ಸ್ಟೇಷನ್ ಹಳೇದು. ಇದು ಮಡ್ರಾಸ್ ಸ್ಟೇಷನ್ ಅದು ಆ ಕಡೆಯಿಂದ ಈ ಕಡೆಯಿಂದ 4 ಕಡೆಯಿಂದ ತೋರಿಸಿದ್ದಾರೆ. ಇದು ರಾಯಪುರಂ ಸ್ಟೇಷನ್ನು, ಇದು ಮಡ್ರಾಸ್ ಸ್ಟೇಷನ್ ಈ ಕಡೆಯಿಂದ. ಇದು ಫ್ರಮ್ ಚೇರ್ ಏನಂತ ಗೊತ್ತಿಲ್ಲ. ಇಷ್ಟು ಆವಾಗ ಕುತ್ಕೊಳ್ಳೋ ಚೇರು, ಹಳೇ ಕಾಲದ ಚೇರು. ಗಾಂಧೀಜಿ ನೋಡಿ ಆ ಟೈಮಲ್ಲಿ ಬಂದಿದ್ದು. ಇದೆಲ್ಲ ಆ ಟೈಮಲ್ಲೇ ಇರೋ ಇದು ಏನಂತಂದರೆ ಮೈಸೂರು ಇದು ಲೋಗೋ. ಇದಿಷ್ಟು ಈ ಕಡೆನೂ ಅದೇ ಹಾಕಿದ್ದಾರೆ ಯಾವ ಥರ ಅಂತ. ಬಿಹಾರ್ ಘಾಟ್ಸ್ ಸ್ಟೇಷನಲ್ಲಿ ಯಾವ ಥರ ತಗೊಂಡು ಹೋಗಿದ್ದಾರೆ ಅಂತಂದ್ಬಿಟ್ಟು ಹಾಕಿದ್ದು ಇದಿಷ್ಟು. ಈ ಕಡೆ ಬಂದರೆ ರೈಲ್ವೆ ಹಳಿಗಳು ಹೇಗೆ ಹಾಕಿದ್ದಾರೆ ಮತ್ತು ತಗೊಂಡು ಹೋಗೋದು ಯಾವ ಥರ ಇದು ಮಾಡ್ತಾಯಿದೆ ಅಂತಂದ್ಬಿಟ್ಟು. ಸಿಗ್ನಲ್ಲು ಆವಾಗ ಯಾವ ಥರ ಸಿಗ್ನಲ್ಲು ಹೋಗ್ತಾ ಇದೆ ಬರೋದು. ನೋಡಿ ಕ್ರಾಸಿಂಗ್ ಮಾಡಬೇಕಾದ್ರೆ ಹೇಗೆ ಕ್ರಾಸ್ ಮಾಡಬೇಕು ಅಂತ ಇದು ಮಾಡಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ. ನಾರ್ತು, ಸೌತು ಮತ್ತು ಈಸ್ಟು, ವೆಸ್ಟು ಮತ್ತು ಎಲ್ಲ